Hey, what's up, gamer? Welcome to my channel, Dex the Gamer. Okay. ಈಗ ನಾವು ಸ್ಟಾರ್ಟ್ ಮಾಡ್ತೀವಿ. ಕ್ಲಾಸಿಕ್ ಸ್ಕ್ವಾಡ್ ಹೇಗಿದ್ದೀರಾ, ಹಂಗಿದ್ದೀರಾ? ನಾನು ಬಾಟೆ, ಯಾರು ಬಾಟು ಗೀಟು ಅಂತ ಏನೂ ಇಲ್ಲ. ನಾನು ಹೇಳಿದ್ನಲ್ಲ ಮುಂಚೆ, First blood. ಅರ್ಜುನ್ ಬ್ರೋ ಇದ್ರಲ್ಲಿದ್ದೆ ಗಿಲ್ಡಲ್ಲಿ, ಅದಕ್ಕೆ ನನಗೆ ಅರ್ಜುನ್ ಬ್ರೋ ಅವರ ಗಿಲ್ಡಲ್ಲಿದ್ದೆ ಅಂತ. ಓಕೆ, 1 minute. ಮಮ್ಮ ಸೌಂಡ್ ಕಡಿಮೆ ಮಾಡು ಒಂಚೂರು, ಪ್ಲೀಸ್ ಒಂಚೂರು ಕಡಿಮೆ ಪ್ಲೀಸ್. ವಿಡಿಯೋ ಮಾಡ್ತೀನಿ. ಓಕೆ, ಮೇಡಮ್ ಚಚ್ಚಾ ಒಪ್ಪಿ, ನಾನು ಗನ್ಸ್ಕಿನ್ ಇದ್ರೂ ನಾನೇನು ಅಸಹ್ಯ ಪಟ್ಕೊಳಲ್ಲ. ನಾನು ನೂಬ್ಡ ಆದರೆ ಎಲ್ಲ ಒಗಿತೀನಿ, ಗುಯ್ಯ ತೆಗಿತೀನಿ. ನಾನು ನೂಬ್ಡ ಹಂಗೆ ಅಂತೇಳಿ ಪರವಾಗಿಲ್ಲ. ಕನ್ನಡ ಅರವಿಂದ ಅಂಕಲ್ ಸೊ ನಾನು ಇನ್ಮೇಲೆ ಒಳ್ಳೆ ಕಂಟೆಂಟ್ ತರ್ತೀನಿ, ಬೇಜಾರು ಮಾಡ್ಕೊಂಬೇಡಿ. ಇನ್ಮೇಲೆ ವೀಡಿಯೋಗಳು ಬರುತ್ತೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗಾಯ್ಸ್, ಪ್ಲೀಸ್. ಯಾರು ನಾನು ನೀಡ್ಬಿಡ ಅಂತಾನೆ ಮಾಡಲ್ಲ. ನಂಗೆ ಅರವಿಂದ್ ಬ್ರೋ ಫ್ಯಾನು, ಯಾವಾಗಲೂ ಕನ್ನಡ ಗೇಮರ್ ಅಂತ ಟೈಟಲ್ ಹಾಕ್ತೀನಿ. ನಾನು ಫ್ಯಾನ್ ಅಂತ ಹೇಳ್ಕೊಂಡು ಬರ್ತೀನಿ. ನನ್ನ ಫ್ರೆಂಡು ಅಷ್ಟೇ. ಏನು ಗುರು, ಎಂಥ ಗೇಮ್ ಪ್ಲೇ, MP40 ಹಿಂಗು. ಏನು ಕಾಮೆಂಟ್ ಮಾಡಿ ಬ್ರೋ, ಕಾಮೆಂಟ್ ಮಾಡಿ. First blood. Double kill. ನೀವು ಕಾಮೆಂಟ್ ಮಾಡಿ. ಒಂದು ನಿಮಿಷ ಇರಿ, ಸೌಂಡ್ ಕಡಿಮೆ. ವಿ ಆರ್ ಕನ್ನಡ ಗೇಮರ್ ಫ್ಯಾನ್ ಅಂತ ಪ್ಲೀಸ್ ಕನ್ನಡ ಗೇಮರ್ ಫ್ಯಾನ್ ಅಂತ ಕಾಮೆಂಟ್ ಮಾಡಿ. ನೀವು ಫ್ಯಾನ್ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಲ್ಲ, ನಾನು ಯಾವುದ್ರಲ್ಲೂ ಹೇಳಲ್ಲ. ಇಷ್ಟಪಟ್ಟರೆ ಮಾಡಿ, ಇಲ್ಲಾಂದರೆ ಬಿಡಿ.
ಹಿಂದಿನಲ್ಲೂ ಒಂದು ವೀಡಿಯೋ ಹಿಂದಿನಲ್ಲಿ ಮಾಡ್ತೀನಿ, ಇನ್ನೊಂದು ವೀಡಿಯೋ ನಾನು ಕನ್ನಡದಲ್ಲಿ ಮಾಡ್ತೀನಿ. ಎರಡೆರಡು ವೀಡಿಯೋ ಹಿಂದಿ ಕನ್ನಡ ಎರಡೂ ಮಾಡ್ತೀನಿ. ಯಾವ್ದು ಮಾಡಬೇಕಂತ ಹೇಳಿ. ಓಕೆ, ಹಿಂದಿ ಕನ್ನಡ, ಒಂದಿನ ಕನ್ನಡ ಒಂದಿನ ಹಿಂದಿ. ಎದುರುಗಡೆ ಬರ್ತಾವನೆ, ಹೊಡಿತಾನ ನಮ್ಮ ಎಡ್ಡಗ. ಓ ಶಬಾಷು, ನಾಕೇ ಮಾಡ್ಬಿಟ್ಟ ಅಡ್ಡಮ್ ಚಚ್ಚ. ಕಿಂಗ್ DJ ಏನೋ ಇರ್ಬೋದು, ಗೊತ್ತಿಲ್ಲ. ಬರ್ತಾವನೆ, ಹೊಡಿ ಹೊಡಿ ಹೊಡಿ. Double kill. ಪರವಾಗಿಲ್ಲ ಅದನ್ನೆಲ್ಲ ಇದು ನಡೀರಿ ಬ್ರೋ ಬ್ರೋ ಬ್ರೋ. ಹಿಂಗಡೆಯಿಂದ ವಾಯ್ಸು ಜಾಸ್ತಿ ಬರ್ತಾ ಇದೆ, ಟೆನ್ಷನ್ ತೊಗೊಬೇಡಿ ಪ್ಲೀಸ್. ಓಕೆ, ಆಡೋಣ. ಲೈವ್ ಸ್ಟ್ರೀಮ್ ಬರ್ಬೇಕಂತ ಹೇಳಿ ಲೈವ್ ಬರ್ತೀವಿ. ನೀವೆಲ್ಲ ಲೈವ್ ಎಲ್ಲ ಬರ್ತಾನೆ. First blood. बे यार Thanks. ಪ್ಲೀಸ್. ಇದೇನಿದೆ ಏಮೇ ಆಗ್ತಾಯಿಲ್ಲ. ಕೂತ್ಕೊಂಡೆ. Thanks. Triple kill. ಯಾರ್ ರೀಲಿಂದ ಹೊಡಿತೆ. ನನ್ನ ಹತ್ರನೂ ಸೇಮ್ ಗನ್ನು. ಅಕ್ಕ ನಮ್ಮ ವಿಷಯ ಏನಾಗುತ್ತಿಲ್ಲ. ಭೂಯಿ ಆಗುತ್ತೋ ಆಗುತ್ತೋ ನನಗೆ ಗೊತ್ತಿಲ್ಲ. ಐ ಡೋಂಟ್ ನೋ. ಪ್ಲೀಸ್ ಮಾಡಿ. ಮತ್ತು ಕನ್ನಡ ಗೇಮರ್ಸ್ ಅವರು ವಿಡಿಯೋ ಇನ್ಮೇಲೆ ಡೆಡ್ ಆಗಿದೆ, ರಿಪ್ ಆಗಿದೆ ಅಂತ ನಿಮಗೆ ಗೊತ್ತು. ಪ್ಲೀಸ್ ಅವರು ವಿಡಿಯೋ ಹಾಕಿಲ್ಲ ಅಂದರೆ ಓಲ್ಡ್ ವಿಡಿಯೋ ನೋಡಿ ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. ನಾನಲ್ಲ, ಎಲ್ಲರಿಗೂ. ಫ್ರೀ ಫೈರ್ ಗೇಮರ್ಸು ಯಾರು ಫಸ್ಟ್ ಫ್ರೀ ಫೈರ್ ಗೇಮಿಂಗ್ಸ್ ಯೂಟ್ಯೂಬ್ನ ಸ್ಟಾರ್ಟ್ ಮಾಡ್ಬೇಕು ಅಂದ್ಕೊಂಡಿದ್ದೀರೋ ಅವರು ಫಸ್ಟ್ ವಿಡಿಯೋ ನಮ್ಮ ಅರವಿಂದ್ ಬ್ರೋದು ಹಾಕಿ. ಓಕೆ, ಹೇಳ್ತಾ ಇದ್ದೀನಿ, ಈಗಲೇ ಹಾಕ್ಲೇಬೇಕು. ನೋಡಿದ್ರ ಹೆಂಗೆ ಇರಿ ನೋಡಿ. ಸಾರಿ Double kill. ಸಾರಿ. ऊपर Triple kill. ಹೊಡಿತಾನ. ಹೊಡಿಯು ಪ್ಲೀಸ್ ಕಣ, ನಾನೇ ಹೊಡಿಬೇಕಾ? ಬುಯ್ಯ ತಂಗಿ ಅಲ್ಲ, ಬಿಡ್ಬೇಡ. ಎಸ್, ಹಂಗೆ ಹೊಡಿ. ಹೋದೆ. ನನ್ನ ಮಗನ ಯಾರಿಗೂ ರಿವೈವ್ ಕೊಟ್ಟಿದ್ದು, ನಾನು ಹೊಡೆದಾಕಿದ್ನಲ್ಲ. ಇನ್ನು ಸ್ವಲ್ಪ
ಸ್ವಲ್ಪ ದಿವಸದಲ್ಲಿ ನಾನು ಪ್ರೋ ಆಗಿ ತೋರಿಸ್ತೀನಿ. ಲೆವೆಲ್ ಕಡಿಮೆ ಇದೆ, ಪ್ಲೀಸ್ ಏನು ಅನ್ಕೋಬೇಡಿ. ಎಲ್ಲ ಯೂಟ್ಯೂಬರ್ ಫಸ್ಟ್ ಹಿಂಗೆ ಬರೋದು ಹಿಂಗೇನೆ. ಆಮೇಲೆ ಸ್ವಲ್ಪ ಸಬ್ಸ್ಕ್ರೈಬು ಹಾಂ ಸರ್. ನಾವು ಬಿಡಬಾರ್ದು ಬಿಡಬಾರ್ದು ನಾವು ಯೂಟ್ಯೂಬ್ ಚಾನಲ್ನ ಮೇಲೆ ಎಡ್ಡು ತೋರಿಸು. First blood. ಅಣ್ಣ ತಗೋ ಎಡ್ಡು. ಅಕ್ಕ ನೀವಿಲ್ಲ ಅಂದ್ರೆ ನಾವೊಬ್ರೇನ ಅಕ್ಕ? ಇರಿ ಅಕ್ಕ, ಒಂದು ಸ್ವಲ್ಪ Double kill. ನಮ್ಮ ಭಾವನೆ ಅನ್ನ ತೋರಿಸ್ತೇವೆ. ನಥಿಂಗ್ ಟು ವರಿ ಬ್ರೋ, ಅಮರ ಪೀಪಲ್. Double kill. ಎಲ್ಲಿಂದ? ಓಹೋ ನಾನು ಏನು ಆಗಲಿಲ್ಲ, ನಾನು Triple kill. ಬೈ ಬಿ. ನಾವು ಗೊತ್ತು ಪಕ್ಕ ನಾವು ಭೂಯ ಮಾಡೋಕ್ಕಾಗಲ್ಲ. ಮಾಡ್ಕೊಂಡ್ಬಿಡ್ತಾನೆ. ಬಿಡ್ಬೇಡ Double kill. ಬಿಟ್ರು ತಾನೇ ಬಂದು ನಾವು ನೋಡೋಣ ನಾವು ಭೂಯ ಮಾಡ್ತೀವ ಇಲ್ಲ ಎಷ್ಟೈತೀವ. ಈ ಸಲ ಭೂಯ ನಮ್ದೇವು. ನಂಗೊತ್ತು ನೀವು ಯಾರು ನೋಡ್ತೀರಾ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಲ್ಲ, ಏನು ಮಾಡಲ್ಲ. ನಾವು ಕಷ್ಟಪಟ್ಟು ಮಾಡ್ತೀವಿ. ನನ್ನ ಫ್ರೆಂಡ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. ಅವನು ಆಫ್ಲೈನ್ ಗೇಮರು. ನಿಮಗೆ ಹಿಂದ್ಗಡೆ ಸೌಂಡ್ಗಳು First blood. ನೋಡಿದ್ರು ಎಷ್ಟು ಇಳ್ಸೋಣೆ ಅಂತ ಅವನು ನೋಡ್ರಾ. Double kill. ಗುರು ನಮ್ಮ MP40 ತೊಗೊಳೋಣ ಅಂದರೆ ಚಳಿಳು ಆಗದ. ಯಸ್ कहाँ पर होगा इसको मत छोड़ दिया. आजा, परवाइला बिड़ी पीछे कर Triple kill. ಓಕೆ, ನಾನು ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಅಂತ ಅನ್ನಲ್ಲ, ಇನ್ಮೇಲೆ ಅನ್ನಲ್ಲ. ಕನ್ನಡ ಗೇಮರ್ ಬಿಗ್ ಫ್ಯಾನ್ ಆಫ್ ಕನ್ನಡ ಗೇಮರ್. ವೆಲ್ಕಮ್ ಟು ಡೆಕ್ಸ್ ದ ಗೇಮರ್. ಸೊ ಈಗ ಫೈನಲ್ ಟಚ್ ನಾವು ಮಾಡ್ತೀವಿ. ನಮಗೂ ಹೆಲ್ಪ್ ಮಾಡಿ ಪ್ಲೀಸ್. ಓಕೆ,
ಇದನ್ನು ಹೇಳ್ತಾ ನಾನು ಇನ್ನು ಮುಂದಿನ ವಿಡಿಯೋನ ಬರ್ತೀನಿ. ಜೈ ಫ್ರಮ್ ಕನ್ನಡ ಗೇಮರ್.